ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್ ಪೆಟ್ಸ್ ವರ್ಲ್ಡ್ ಕನ್ನಡ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ನೋಡೋಣ ಅಂದರೆ, ಲಾಸ್ಟ್ ಟೈಮು ಹೊಸ ಕೇಜ್ ಮೇಕಿಂಗ್ ಮಾಡ್ತಾಯಿದ್ದೆ ಅಲ್ವಾ. ಅದ್ರದ್ದು ಪಾರ್ಟ್ 1 ವೀಡಿಯೋ ಅಪ್ಲೋಡ್ ಮಾಡಿದ್ದೆ. ಆ ವಿಡಿಯೋದಲ್ಲೆಲ್ಲ ತಿಳಿಸ್ಕೊಟ್ಟಿದ್ದೆ. ಓಕೆ, ಇದು ಬಂದು ಪಾರ್ಟ್ 2 ಆಗಿರುತ್ತೆ. ಇದರಲ್ಲಿ ಬಂದು ಏನೆಲ್ಲ ತೋರಿಸ್ಕೊಡ್ತೇನೆ. ಲಾಸ್ಟ್ ವೀಡಿಯೋದಲ್ಲಿ ಬರೀ ಐಡಿಯಾ ಕೊಟ್ಟಿದ್ದೆ, ಇಂಥ ಜಾಗದಲ್ಲಿ ಮಾಡ್ತೀನಿ, ಹಿಂಗೆಲ್ಲ ಮಾಡ್ತೀನಿ ಅಂತ. ಈ ವಿಡಿಯೋದಲ್ಲಿ ಬಂದು ಇವಾಗ ಎಷ್ಟು ಮಟ್ಟಿಗೆ ವರ್ಕ್ ಕಂಪ್ಲೀಟ್ ಆಗಿದೆ ಅಂತ ತೋರಿಸ್ಕೊಡ್ತೀನಿ. ಮತ್ತು ಆಲ್ಮೋಸ್ಟ್ ರಿಪೀಸ್ ವರ್ಕ್ ಎಲ್ಲ ಕಂಪ್ಲೀಟ್ ಆಗ್ತಾಯಿದೆ. ಈ ವಿಡಿಯೋದಲ್ಲಿ ಬಂದು ಫುಲ್ ಕಂಪ್ಲೀಟ್ ಆಗೋಗುತ್ತೆ. ಏನೇನಂತೆಲ್ಲ ನೋಡ್ತಾ ಹೋಗೋಣ. ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಆದಷ್ಟು ವಿಡಿಯೋ ಕೊನೆ ತನ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಆದಷ್ಟು ಬೇಗ 2K ಸಬ್ಸ್ಕ್ರೈಬರ್ಸ್ ರೀಚ್ ಆಗಿರಿ. ಈ ಹೊಸ ಕೇಜ್ ಕಂಪ್ಲೀಟ್ ಆಗುತ್ತೆ. ಇದರಲ್ಲಿ ಹೊಸದಾಗಿ ಅಲ್ಲಿರೋ ಮೇಲೆ ಇರೋ ಬರ್ಡ್ಸ್ನೆಲ್ಲ ಇದಕ್ಕೆ ಶಿಫ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋನ ಶುರು ಮಾಡೋಣ. ಓಕೆ, ಏನಕ್ಕೆ ಎಲ್ಲೆಲ್ಲಿ ಯಾವ್ಯಾವ ರೀತಿ ಪೀಸಸ್ ಹೊಡೆದಿದ್ದೀನಿ, ಯಾವ ರೀತಿ ಡೋರ್ ಬರುತ್ತೆ, ಆ ಸೈಡ್ ಬರುತ್ತೆ, ಕಂಪ್ಲೀಟಾಗಿ ತೋರಿಸ್ಕೊಡ್ತೀನಿ ವಿಡಿಯೋದಲ್ಲಿ. ಬನ್ನಿ. ಲಾಸ್ಟ್ ವಿಡಿಯೋದಲ್ಲಿ ಬಂದು ಆ ಸೈಡ್ ಬರೀ ರಿಪೀಸ್ ಇಟ್ಟಿದ್ದೆ ಅಷ್ಟೇ. ಈಗ ಈ ಸೈಡ್ದು ರಿಪೀಸ್ ವರ್ಕೆಲ್ಲ ಕಂಪ್ಲೀಟ್ ಆಗಿದೆ, ಫುಲ್ಲಿ ಫಿನಿಶ್ ಆಗಿದೆ. ನೋಡ್ಬೋದು, ಪೂರ್ತಿಯಾಗಿ ಕಂಪ್ಲೀಟ್ ಮಾಡಿದ್ದೀನಿ. ಇಲ್ಲೆಲ್ಲ ಈ ರೀತಿ ಜಾಯಿಂಟ್ ಕೊಟ್ಟು ಇದು ಮಾಡಿದ್ದೀನಿ. ಯಾಕಂದರೆ ಅಲ್ಲೆಲ್ಲ ಮಳೆಗಳು ಕ್ಲೀನಾಗಿ ಹೊಡೆಯೋದಕ್ಕಾಗಲಿಲ್ಲ, ತುಂಬಾ ಕಷ್ಟ ಆಯಿತು. ಕೆಲವೊಂದು ರಿಪೀಸ್ಗೆ ಮಳೆಗಳೇ ಇಳಿಲಿಲ್ಲ. ಅದರಿಂದಾಗಿ ಈ ರೀತಿ ಜಾಯಿಂಟ್ಸ್ ಕೊಟ್ಟಿದ್ದೀನಿ, ಸ್ಟ್ರಾಂಗಾಗಿ ಹಿಡ್ಕೊಳ್ಳುತ್ತೆ. ಮತ್ತು ಇಲ್ಲೊಂದು ಸೇಫ್ಟಿಗೆ ಒಂದು ಅಡ್ಡ ಆಗಿದೆ, ಯಾಕಂದರೆ ಜಾಸ್ತಿ ಗ್ಯಾಪ್ ಬಂತಲ್ವ ಇಲ್ಲಿ. ಅದರಿಂದಾಗಿ ಇಲ್ಲಿ ಹೆಂಗೂ ಒಂದು ಪೀಸ್ ಹಾಕಿದೆ, ಯಾಕಂದರೆ ಪೂರ್ತಿ ಒಂದೇ ಹೊಡೆಯೋದಕ್ಕಾಗೋದಿಲ್ಲ. ಅದರಿಂದಾಗಿ ಇಲ್ಲಿ ಹೆಂಗೆ ಒಂಥರ ಒಂದು ಪೀಸ್ ಬರುತ್ತೆ, ಹಂಗೆ ಎಕ್ಸ್ಟ್ರಾ ಒಂದು ಪೀಸ್ ಉಳಿದಿತ್ತಲ್ವ, ಅದರಿಂದಾಗಿ ಈ ಥರ ಸೈಡ್ಗೆ ಒಂದು ಹೊಡೆದಿದ್ದೀನಿ. ಮತ್ತು ಕೆಳಗಡೆಯನ್ನು ಸ್ಟ್ರಾಂಗಾಗಿ ಇಟ್ಕೊಂಡ್ಲಿ ಅಂತ ಇದು ಹೊಡೆದಿದ್ದೀನಿ. ಇಲ್ಲೊಂದು ಹೊಡೆದಿದ್ದೀನಿ, ಜೊತೆಗೆ ಇದನ್ನು ಹೊಡೆದಿದ್ದೀನಿ. ಇಲ್ಲೇನು ಅವಶ್ಯಕತೆ ಇರಲಿಲ್ಲ, ಇದು ಬಂದು ಟೈಟಾಗಿ ಇಟ್ಕೊಂಡಿತ್ತು ಇಲ್ಲಿ. ನೆಕ್ಸ್ಟ್ ಆ ಸೈಡ್ ಸಹ ಅದೇ ಥರ ಹೊಡೆದಿದ್ದೀನಿ. ಅಲ್ಲಿ ಹೊಡಿಬೋದು, ಅಂದರೆ ಅಲ್ಲಿ ಮಳೆಗಳು ಹೊಡೆಯೋದಕ್ಕೆಲ್ಲ ಸ್ವಲ್ಪ ಇಕ್ಕಟ್ಟಾಗಿತ್ತು ಅಂತ ಇಲ್ಲಿ ಹೊಡೆದಿದ್ದೀನಿ. ಈ ಪೀಸು ಇಟ್ಕೊಂಡಿದೆ. ಮತ್ತು ಈ ಸೈಡ್ ನೋಡೋದಾದರೆ ಸೇಮ್ ಅದೇ ಟೈಪಲ್ಲಿ ಈ ಸೈಡ್ ಮಾಡ್ಕೊಂಡಿದ್ದೀನಿ. ಅಂದರೆ ಈ ಸೈಡ್ಗೆ ಇಲ್ಲಿನ್ನೊಂದು ಪೀಸ್ ಹಾಕಬೇಕಿತ್ತು. ಅದನ್ನು ಹಾಕಿಲ್ಲ. ನೋಡೋಣ, ಯಾಕಂದರೆ ಮಿಸ್ ಅದಕ್ಕೇನಾದರೂ ಇಲ್ಲಿ ಗ್ಯಾಪ್ ಬರೋದಾದರೆ ಅಂಥ ಟೈಮಲ್ಲಿ ಒಂದು ಪೀಸ್ ಹಾಕ್ಕೊಬೇಕಷ್ಟೇ. ಗ್ಯಾಪ್ ಏನು ಬಂದಿಲ್ಲ, ಪೂರ್ತಿ ಕವರ್ ಆಗುತ್ತೆ ಅನ್ನೋದಾದರೆ ಏನು ಅವಶ್ಯಕತೆ ಇರೋದಿಲ್ಲ ಪೀಸ್ದು. ಓಕೆ, ಅಲ್ಲಿ ಜಾಯಿಂಟ್ಗಳು 2 ಹೊಡೆದಿದ್ದೀನಿ. ಮತ್ತು ಇಲ್ಲಿ ಇದು ಬಂದಿದೆ. ಇಲ್ಲಿ ಬಂದು ಮೇನ್ ಡೋರ್ ಬರುತ್ತೆ. ಅದನ್ನು ತೋರಿಸ್ಕೊಡ್ತೀನಿ ನಿಮಗೆ. ನೋಡಿ, ಡೋರ್ ಬಂದು ಇಷ್ಟೇ ಬರೋದು. ಇದು ಹೈಟ್ ಏನು ಲೆಕ್ಕ ಹಾಕ್ಕೊಂಡಿಲ್ಲ, ನಿಮಗೆ ಕ್ಲೀನಾಗಿ ತೋರಿಸ್ಕೊಡ್ಬೇಕಲ್ವಾ. ನೋಡಿ, ಇಲ್ಲಿ ಡೋರ್ ಬರುತ್ತೆ. ಹೈಟ್ ಏನು ಲೆಕ್ಕ ಹಾಕಿಲ್ಲ ನಾನು, ಎಷ್ಟೇ ಇರಬೇಕು ಅಷ್ಟೇ ಇರಬೇಕಂತೇನು ಲೆಕ್ಕ ಹಾಕಿಲ್ಲ. ಆದರೂ ಪರವಾಗಿಲ್ಲ, ಆರಾಮಾಗಿ ಇದೆ. ಮತ್ತು ಇಲ್ಲಿ ಮೇಲೆಗಡೆ ಗ್ಯಾಪ್ ಇತ್ತಲ್ವ, ಈ ಗ್ಯಾಪ್ಗೆ ಮೆಶ್ ಕವರ್ ಆಗುತ್ತೆ. ಇದು ಮಾತ್ರ ಡೋರು. ಮತ್ತು ಈ ಸೈಡೆಲ್ಲ ನೀಟಾಗಿ ಕವರ್ ಆಗುತ್ತೆ. ಆ ಸೈಡ್ ಬ್ಯಾಕ್ ಸೈಡೆಲ್ಲ ಫುಲ್ಲು ಶೀಟ್ ಕವರ್ ಆಗುತ್ತೆ. ನೋಡ್ಬೋದು, ಇಲ್ಲಿದೆ ಅಲ್ವಾ. ಈ ಶೀಟು ಕವರ್ ಆಗುತ್ತೆ ಆ ಸೈಡ್, ಬ್ಯಾಕ್ ಸೈಡ್ ಪೂರ್ತಿ. ಅದ್ರದ್ದು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ. ಯಾಕಂದರೆ ಇನ್ನು ಇದಕ್ಕೆ ಇವಾಗ ಡೋರ್ ಫಿಕ್ಸ್ ಮಾಡ್ಕೊಬೇಕು, ಮತ್ತು ಲಾಕ್ಗಳು ಫಿಕ್ಸ್ ಮಾಡ್ಕೊಬೇಕಲ್ವ. ಆ ವರ್ಕ್ ಇರೋದ್ರಿಂದ ಇನ್ನೂ ಇದು ಮಾಡಿಲ್ಲ. ನೋಡಿ, ಡೋರ್ನ ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ಈಗ ಡೋರ್ದು ಇದು ಫಿಕ್ಸ್ ಮಾಡೋದಷ್ಟೇ. ಈ ರೀತಿ ಇಟ್ಬಿಟ್ಟು ಫಿಕ್ಸ್ ಮಾಡೋದೆ. ನಾನು ಇಲ್ಲಿ ನೋಡ್ಬೋದು ಡೋರ್ ಯಾವ ರೀತಿ ಇದೆ ಅಂತ. ಡೋರಿಗೆ ಬಂದು 3 ಸ್ಟೆಪ್ ಥರ ಮಾಡಿದ್ದೀನಿ. ಸುಮ್ಮನೆ ಮಾಡಿರೋದು, ನೋಡೋದಕ್ಕೆ ಚೆನ್ನಾಗಿರುತ್ತೇನೋ ಅಂತ. ಏನು ಐಡಿಯಾ ಮೇಲೆ ಮಾಡಿದೆ ಅನ್ನೋದಾದರೆ, ಮೇಲೆಗಡೆ ಫುಲ್ಲು ಶೀಟು, ಕೆಳಗಡೆ ಸ್ಟೆಪ್ಪು ಫುಲ್ ಶೀಟು, ಸೆಂಟ್ರದಲ್ಲಿ ಮಾತ್ರ ಮಿಸ್ ಕೊಡೋದು, ಆ ರೀತಿ ಮಾಡೋಣ ಅಂತ ಐಡಿಯಾದ ಮೇಲೆ ಮಾಡಿದ್ದು. ಇನ್ನು ಕೆಳಗಡೆಗೆ ಒಂದಿಷ್ಟಿಗಾದರೂ ಶೀಟ್ ಹೊಡಿಲೇಬೇಕು ಮಳೆ ಬಿದ್ದಾಗ. ನೋಡಿ, ಇಲ್ಲಿ ಮಳೆ ಬಿದ್ದಾಗ ನೀರು ಎಗರಬಾರ್ದಲ್ವ ಒಳಗಡೆಗೆ, ಅದರಿಂದಾಗಿ ಸ್ಟ್ರೈಟಿಗೆ ಶೀಟ್ ಹೊಡಿಲೇಬೇಕಾಗುತ್ತೆ. ಪೂರ್ತಿ ಲಾಂಗಾಗಿ ಹೊಡಿಬೇಕಾಗುತ್ತೆ ಶೀಟು. ಅದರಿಂದಾಗಿ ಒಂದು ಇಷ್ಟಕ್ಕೆ ಶೀಟು, ಮತ್ತು ಇಲ್ಲಿ ಮೆಶ್ ಬರುತ್ತೆ ಸೆಂಟ್ರಲ್ಲಿ, ಮತ್ತು ಮೇಲೆಗಡೆ ಸ್ಟೆಪ್ಪಲ್ಲಿ ಈ ಸ್ಟೆಪ್ಪಲ್ಲಿ ಮತ್ತು ಶೀಟ್ ಬರಲಿ, ಹಂಗೆ ಬಂದರೆ ಚೆನ್ನಾಗಿರುತ್ತೇನೋ ಅನ್ನೋ ಐಡಿಯಾದ ಮೇಲೆ ಮಾಡಿರೋದು ಅಷ್ಟೇ. ಅದು ಹಂಗೆ ಮಾಡಬೇಕಂತೇನಿಲ್ಲ, ಪೂರ್ತಿ ಮೆಶ್ಶೇ ಹೊಡಿಬೋದು ಬೇಕಿದ್ರೆ. ಕೆಳಗಡೆ ಇಷ್ಟಕ್ಕೆ ಮಾತ್ರ
ಶೀಟ್ ಸೇಮ್ ಈ ಥರದ ಶೀಟ್ ತೊಗೊಂಬರ್ಬೇಕು. ಇದು ಬಂದು ಆ ಸೈಡ್ಗೆ ಕಂಪ್ಲೀಟ್ ಆಗೋಗುತ್ತೆ ಅನ್ಕೋತೀನಿ. ಅಕಸ್ಮಾತ್ ಉಳಿದ್ರೆ ಈ ಸೈಡ್ ಹೊಡಿಬೋದು, ಉಳಿಲಿಲ್ಲ ಅಂದರೆ ಎಲ್ಲ ಆ ಸೈಡ್ಗೆ ಆಗುತ್ತೆ. ಒಂದು ಸೈಡ್ಗೆ ಲೆಕ್ಕನೇ ನಾನು ಏನು ಅಂದ್ಕೊಂಡು ತೊಗೊಂಬಂದಿದ್ದೆ ಅಂದರೆ, ಸೊ ಅರ್ಧವರೆಗೂ ಆ ಶೀಟ್ ಹಾಕ್ಬಿಟ್ಟು ಮೇಲೆಗಡೆಗೆ ಒಂದು ನೋಡಿ ಒಂದು ಈ ಲೆವೆಲ್ಗೆ ಮಾತ್ರ ಶೀಟ್ ಹಾಕೋದು, ಮೇಲೆಗಡೆಗೆಲ್ಲ ಮೆಸ್ ಹೊಡ್ಯೋಣ ಅಂತ ಐಡಿಯಾದ ಮೇಲೆ ತಗೊಂಬಂದಿದ್ದು. ಆದರೆ ಆ ಸೈಡಿಂದ ಮಳೆ ಏನಾದರೂ ಬಿದ್ದಾಗ ಇದಾಗುತ್ತೆ. ಒಂದು ಸೈಡ್ ಫುಲ್ಲು ನಮಗೆ ಕವರ್ ಆಗೋಗಲಿ ಅಂತ ಮತ್ತೆ ಚೇಂಜ್ ಮಾಡಿಕೊಂಡೆ ಪ್ಲ್ಯಾನು. ಅದರಿಂದಾಗಿ ಆ ಶೀಟ್ನ ಪೂರ್ತಿ ಆ ಸೈಡ್ ಹೊಡೆದ್ಬಿಡ್ತೀನಿ. ಈ ಸೈಡ್ ಏನಿದ್ರು ಮೆಶ್ ಬರುತ್ತೆ, ಅದು ಕೆಳಗಡೆಗೆ ಮಾತ್ರ ನೀರೇಗಿರ್ದಿರೋ ಮಾತ್ರ ಆ ಶೀಟ್ ಹೊಡ್ಕೊಂಡು ಮಿಕ್ಕಿದ್ದೆಲ್ಲ ಮೆಶ್ಶೇ ಹೊಡೆಯೋಣ. ಸೊ ಇವೆಲ್ಲ ಯಾವ್ಯಾವ ರೀತಿ ಮಾಡಿದೆ ಅಂತ ನಿಮಗೆ ತೋರಿಸ್ಕೊಡೋಣ ಅಂದರೆ, ಒಬ್ಬನೇ ಇದ್ದಿದ್ದರಿಂದಾಗಿ ವೀಡಿಯೋ ಮಾಡಿಕೊಂಡು ವರ್ಕ್ ಮಾಡೋದಕ್ಕಾಗೋದಿಲ್ಲ. ಅದರಿಂದಾಗಿ ಅದು ವರ್ಕೆಲ್ಲ ಕಂಪ್ಲೀಟ್ ಮಾಡ್ಬಿಟ್ಟು ಮತ್ತೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೇನೆ ಅಷ್ಟೇ. ಸೊ ಅರ್ಥ ಆಗುತ್ತೆ ಅನ್ಕೋತೀನಿ, ಯಾಕಂದ್ರೆ ನೋಡ್ಬೋದು ನಾನು ಎಲ್ಲೆಲ್ಲಿ ಯಾವ್ಯಾವ ರೀತಿ ಇದ್ಕೊಂಡಿದ್ದೀನಿ. ಸೊ ಇಲ್ಲಿ ಮಳೆಗೆ ಹೊಡೆಯೋದಕ್ಕಾಗಲಿಲ್ಲ, ಯಾಕಂದರೆ ಈ ಪೀಸ್ ಇದಾಗಿದೆ. ಮತ್ತು ಇಲ್ಲಿ ನೋಡಿ ಈ ರೀತಿ ಹೊಡೆದಾಗ ಇಲ್ಲಿ ಹೊಡೆಯೋದಕ್ಕಾಗೋದಿಲ್ಲ, ಗ್ರಿಪ್ ಇರೋದಿಲ್ಲ. ಅದರಿಂದಾಗಿ ಈ ರೀತಿ ಪೀಸ್ ಕೊಟ್ಟಿದ್ದೀನಿ. ಇದು ಸುಮ್ಮನೆ ಇದೊಂದು, ಯಾಕಂದರೆ ನಾನು ಮೇಲೆಗಡೆಯಿಂದ ಮೆಶ್ ಬರುತ್ತಲ್ವ, ಸೊ ಸುಮ್ಮನೆ ಒಂದು ಇರಲಿ ಸೈಡಲ್ಲಿ ಅಂತ ಡೋರ್ ಮೇಲೆಗಡೆ ಹಾಕಿದ್ನ ಅಷ್ಟೇ. ಅದೇನು ಅವಶ್ಯಕತೆ ಇರಲಿಲ್ಲ, ಆದರೆ ಮೆಶ್ ಹೊಡೆಯೋದಕ್ಕೆ ಅದಕ್ಕೆಲ್ಲ ಗ್ರಿಪ್ ಇರುತ್ತೆ ಅಂತ ಹಾಕಿರೋದು ಅಷ್ಟೇ. ಈ ಪೀಸ್ ಅಂತೂ ತುಂಬಾ ಕಷ್ಟ ಆಗೋಯ್ತು, ಯಾಕಂದರೆ ಮಳೆಗೆ ಹೊಡೆಯೋದಕ್ಕೆ ಆಗಲಿಲ್ಲ ಈ ಸೈಡು. ಸೊ ಈ ಸೈಡು ಸ್ವಲ್ಪ ಕಷ್ಟ ಆಯಿತು, ಆ ಸೈಡ್ದೇನೋ ಕಂಪ್ಲೀಟ್ ಮಾಡ್ಕೊಂಬಿಟ್ಟೆ ಆರಾಮಾಗಿ. ಈ ಸೈಡ್ದೆ ತುಂಬ ಕಷ್ಟ ಆಗಿದ್ದು, ಅಂದರೆ ಪೀಸ್ಗಳು ಇವೆಲ್ಲ ಸ್ಟ್ರಾಂಗ್ ಇತ್ತು, ಮಳೆಗಳೇ ಇಳಿದಿಲ್ಲ ಒಳಗಡೆಗೆ. ಸೊ 2 ಇಂಚು ಮಳೆಗೆ ಇಳಿದ್ರೆ ಅವು ಆಗಲಿಲ್ಲ. ಮತ್ತು 1.5 ಇಂಚಿಗೆ ತಗೊಂಬಂದು ಅದು ಹೋಗುತ್ತೆ, ಅಂದರೆ ಜಾಸ್ತಿ ಒಳಗಡೆ ಹೋಗೋದಿಲ್ಲಲ್ಲ. ಸೊ ಇದ್ರಿಗೂ ಎಷ್ಟೋ ಮಳೆಗಳು ಹೊಡೆದೈತೆ. ಕೆಳಗಡೆಗಂತೂ ಇಲ್ಲಿ ಕರೆಕ್ಟಾಗಿ ಒಂದು 9 ರಿಂದ 10 ಮಳೆಗಳು ಹಿಂಗೆ ಹೊಡೆದಿರ್ತೀನಿ. ಅದರಲ್ಲಿ ಒಂದೇ ಮಳೆ ಕರೆಕ್ಟಾಗಿ ಒಳಗಡೆ ಹೋಗಿರೋದೇನು, ಮಿಕ್ಕಿದ್ದೆಲ್ಲ ಬೆಂಡ್ ಆಗೋದು. ಸೊ ಅಂದರೆ ಪೀಸ್ ಸ್ಟ್ರಾಂಗ್ ಇದ್ದಾವೆ, ಈ ಪೀಸ್ ಸ್ಟ್ರಾಂಗ್ ಇದೆ, ಇದಾಗಲಿಲ್ಲ. ಸೊ ಓಕೆ, ಈಗ ಡೋರ್ನ ಫಿಕ್ಸ್ ಮಾಡಬೇಕಾಗುತ್ತೆ. ಈಗ ಡೋರ್ನ ಫಿಕ್ಸ್ ಮಾಡ್ಕೊಂಬಿಡ್ತೀನಿ. ಸೊ ಓಕೆ, ಎಲ್ಲ ರೆಡಿ ಇದ್ದಾವೆ. ಸ್ಕ್ರೂ ಹಾಕೊಂಡು ಫಿಟ್ ಮಾಡ್ಕೊಳ್ಳೋದು ಅಷ್ಟೇ. ಮತ್ತು ಲಾಕ್ಸ್ ಇದ್ದಾವೆ. ಸೊ ಇದನ್ನು ಇದ್ರಾಗ ಹಾಕ್ಕೊತೀನಿ, ಸ್ಟ್ರೈಟ್ಗೆ ಹಾಕ್ಕೊತೀನಿ. ಅಂದರೆ ನಾನು ಏನು ಐಡಿಯಾ ಮಾಡಿದ್ದೆ ಅಂದರೆ, ಸೆಂಟ್ರಲ್ಲಿ ಇಲ್ಲಿ ಪೀಸ್ ಬಂದಿದ್ದರೆ ಕರೆಕ್ಟಾಗಿ ಇದಕ್ಕೆ ಇಲ್ಲಿ ಸೆಂಟ್ರಲ್ ಲಾಕ್ ಬರ್ತಾಯಿತ್ತು. ಅಂದರೆ ನಾವು ಇಲ್ಲಿಗೆ ಹಾಕ್ಬಿಟ್ರಲ್ವ ಈ ಪೀಸು, ಇನ್ನು ಹಿಂಗೆ ಹಾಕಿದರೆ ನೋಡಿ ಇದು ಲಾಕ್ ಬೀಳೋದಿಲ್ಲ. ಸೊ ಅದರಿಂದಾಗಿ ಇದಕ್ಕೆ ಬೇರೆ ಏನಾದರೂ ಪ್ಲ್ಯಾನ್ ಮಾಡಬೇಕಾಗುತ್ತೆ. ಸೊ ಓಕೆ, ಹಿಂಗೆ ಹಿಡ್ಕೊಂಡು ಒಬ್ಬನೇ ಮಾಡೋದಕ್ಕೆ ಕಷ್ಟ. ಸೊ ಓಕೆ, ಈ ಥರ ಬೇಕಾದರೆ ಹಾಕ್ಕೊಬೋದು ನಾವು. ಓಕೆ, ಈ ಥರ ಹಾಕ್ಕೊಬೋದು. ಅಂದರೆ ಇಲ್ಲಿ ಮೆಶ್ ಬಂದಾಗ ಅವಾಗ ಸ್ವಲ್ಪ ನೋಡ್ಕೊಬೇಕಾಗುತ್ತೆ. ಸೊ ಓಕೆ, ಈ ಥರ ಹಾಕ್ಕೊಬೋದು. ಈ ಥರ ಬೇಕಾದ್ರೆ ಮಾಡ್ಕೊಬೋದು ಇಲ್ಲಿ ಇದನ್ನು. ಸೊ ಈ ಕಡೆ ಸ್ಕ್ರೂ ಇಲ್ಲಿ ಹಾಕ್ಕೊಂಡು ಇದನ್ನು ಬೇಕಾದರೆ ಇಲ್ಲಿ ಲಾಕ್ ಮಾಡ್ಕೊಬೋದು, ಅವು ಸ್ಟ್ರಾಂಗ್ ಆಗಿರುತ್ತೆ. ಸೊ ಓಕೆ, ಈಗ ಇದ್ರಿಗೆ ಸ್ಕ್ರೂ ಹಾಕ್ಕೊಂಡು ಇದು ಮಾಡ್ಕೊಬೇಕಾಗುತ್ತೆ ಫಸ್ಟು. ಓಕೆ, ಈ ಲೆವೆಲ್ಗೆ, ಇಲ್ಲಾಂದರೆ ಇಲ್ಲಿ ಸೆಂಟ್ರ್ ಕರೆಕ್ಟಾಗಿ ಸೆಂಟ್ರಿಗೆ ಅಳತೆ ಮಾಡ್ಕೊಂಡು ಇಲ್ಲಿ ಸ್ಟ್ರೈಟಿಗೆ ಬರುತ್ತೆ. ಸ್ಟ್ರೈಟ್ ಸೆಂಟ್ರಲ್ಲಿ ಹಾಕ್ಕೊಳೋದಾದರೆ ಹಿಂಗೆ ಹಾಕ್ಕೊಬೋದು, ಇಲ್ಲ ಇಲ್ಲಿಂದ ಈ ಥರನೂ ಬೇಕಾದ್ರೆ ಹಾಕ್ಕೊಬೋದು, ಈ ಥರನೂ ಲಾಕ್ ಹಾಕ್ಕೊಬೋದು. ನಾವು ಇಲ್ಲಿಂದ ಹಿಂಗೆ ಹಾಕ್ಕೊಳ್ಳೋಣ ಅಂದ್ಕೊತಾ ಯಾಕಂದರೆ ಡೋರ್ಗೆ ಸೆಂಟ್ರಿಗೆ ಲಾಕ್ ಬಂದ್ರೇ ಸ್ಟ್ರಾಂಗಾಗಿ ಹಿಡಿಯೋದು. ಸೊ ಇವಾಗ ಅದನ್ನ ಇದು ಮಾಡಿಲ್ಲಲ್ವ, ಸೊ ಅಲ್ಲಿ ಸ್ಕ್ರೂ ಫಿಟ್ ಮಾಡಿದರೆ ಕರೆಕ್ಟಾಗಿ ಬರುತ್ತೆ. ಸೊ ಆಲ್ರೆಡಿ ಫಿಟ್ ಮಾಡಿ ಚೆಕ್ ಮಾಡಿದ್ದೀನಿ, ನೋಡ್ಬೋದು. ಸೊ ಬರೀ ಸ್ಕ್ರೂ ಹಾಕ್ಕೊಂಡು ಟೈಟ್ ಮಾಡೋದು, ಇವಾಗ ಬರೀ ಲಾಕ್ ಫಿಕ್ಸ್ ಮಾಡ್ಕೊಬೇಕು. ಸೊ ಓಕೆ, ಈಗ ಫಸ್ಟ್ ಅದನ್ನ ಲಾಕೆಲ್ಲ ಫಿಕ್ಸ್ ಮಾಡಿಕೊಡು ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಸೊ ಓಕೆ ಗೈಸ್, ಈಗ ಡೋರ್ ಮಾಡಿದ್ದು ಕಂಪ್ಲೀಟ್ ಆಯಿತು. ಸೊ ನೋಡ್ಬೋದು ಲಾಕ್ ಎಲ್ಲ ಫಿಟ್ ಮಾಡಿದ್ದೀನಿ. ಸೊ ಈ ರೀತಿ ಲಾಕ್ ಮಾಡ್ಕೊಂಡ್ರೆ ಆಯಿತು. ಸೊ ಓಕೆ, ಈಗ ಕಂಪ್ಲೀಟಾಗಿ ಇದು ಮಾಡಿದ್ದೀನಿ. ಇಲ್ಲಿ ಸ್ಕ್ರೂ ಎಲ್ಲ ಪೂರ್ತಿ ಫಿಟ್ ಮಾಡಿದ್ದಾಯಿತು. ಲಾಸ್ಟ್ಗೆ ಸ್ಕ್ರೂನೇ ಮುರಿದೋಗ್ಬಿಡ್ತು, ಅದರಿಂದಾಗಿ ಒಂದು ಚಿಕ್ಕದಾಗಿ ಒಂದು ಮಳೆ ಹೊಡೆದು ಮಾಡಿದ್ದೀನಿ. ನೋಡಿ, ಇಲ್ಲಿ ಚಿಕ್ಕದಾಗ ಒಂದು ಮಳೆ ಹೊಡೆದು ಮಾಡಿದ್ದೀನಿ. ಸೊ ಓಕೆ, ನೋಡ್ಬೋದು ಡೋರು ಕ್ಲೀನಾಗಿ ಓಪನ್ ಆಗುತ್ತೆ, ಕ್ಲೋಸು ಸಹ ಆಗುತ್ತೆ. ಸೊ ಆರಾಮಾಗಿ ಓಪನ್ ಮಾಡಿಕೊಂಡು ಕ್ಲೋಸ್ ಮಾಡ್ಕೋಬೋದು. ಓಕೆ, ಆಲ್ಮೋಸ್ಟ್ ಈ ರೀತಿ ನೋಡಿ, ಈ ರೀತಿ ಕ್ಲೋಸ್ ತೆಗೆದುಬಿಟ್ರೆ ಡೋರು ಈ ರೀತಿ
ಕ್ಲೋಸ್ ಆಗಿಬಿಟ್ರೆ ಚೆನ್ನಾಗಿರುತ್ತೆ. ಸೊ ನೋಡಿ ಒಂದಿಷ್ಟು ಓಪನ್ ಮಾಡಿಬಿಟ್ರು ಆಮೇಲೆ ಕ್ಲೋಸ್ ಆಗುತ್ತೆ. ಯಾಕಂದರೆ ಹಿಂಗೆ ಕ್ಲೋಸ್ ಆದರೆ ಚೆನ್ನಾಗಿರುತ್ತೆ. ಯಾಕಂದರೆ ಅಕಸ್ಮಾತ್ ಇವಾಗ ನಾವು ಏನಕ್ಕಾದ್ರೂ ತೆಗೆದ್ರೆ ಆ ಕಡೆ ಎಲ್ಲರೂ ನೋಡೋಷ್ಟೊತ್ತಿಗೆ ಬರ್ಡ್ಸ್ ತಪ್ಸ್ಕೊಂಬಿಡೋ ಚಾನ್ಸಸ್ ಇರುತ್ತೆ. ಅಂತ ಟೈಮಲ್ಲಿ ಈ ರೀತಿ ಕ್ಲೀನಾಗಿ ಕ್ಲೋಸ್ ಆಯಿತು ಅಂದರೆ ಸಡನ್ನಾಗಿ ಯಾವ ಬರ್ಡ್ಸ್ ಎಸ್ಕೇಪ್ ಆಗೋದಿಲ್ಲ. ಸೊ ಈ ರೀತಿ ಸಪ್ರೇಟ್ ಕಾರ್ನರಿಂಗ್ ಅದು ಔಟ್ಸೈಡ್ ಮಾಡಿದಾಗ ತುಂಬ ಹುಷಾರಾಗಿರಬೇಕು. ತುಂಬ ಬರ್ಡ್ಸು ತಪ್ಸ್ಕೊಂಬಿಡೋ ಚಾನ್ಸಸ್ ಇರುತ್ತೆ. ಸೊ ಓಕೆ, ಈಗ ಇದು ಕಂಪ್ಲೀಟಾಗಿ ಕೂತ್ಕೊಂತು. ಈಗ ಇದಕ್ಕೆ ಲಾಕ್ ಸಹ ಮಾಡ್ಕೊಬೋದು. ಸೊ ಓಕೆ, ಸದ್ಯಕ್ಕೆ ಬೀಗ ಇಲ್ವಾ? ಬೀಗ ಇಲ್ಲ, ಅದರಿಂದಾಗಿ ಫಿಟ್ಟಿಂಗ್ ಪ್ಲೇಯರಲ್ಲೇ ಚೆಕ್ ಮಾಡಿ ನೋಡೋಣ. ಸೊ ಲಾಕ್ ಬಂದರೆ ಈ ರೀತಿ ಕೂತ್ಕೊಳ್ಳುತ್ತೆ. ಸೊ ನೋಡ್ಬೋದು, ಒಳಗಡೆಗೂ ಹೋಗೋದಿಲ್ಲ ನೋಡಿ. ಓಕೆ, ಒಳಗಡೆಗೂ ಹೋಗೋದಿಲ್ಲ, ಔಟ್ ಸೈಡ್ಗೂ ಬರೋದಿಲ್ಲ. ಲಾಕು ಕರೆಕ್ಟಾಗಿ ಅದಕ್ಕೆ ಸೆಂಟ್ರಿಗೆ ಹಾಕಿದ್ದು. ನಾವು ಅಕಸ್ಮಾತ್ ಇಲ್ಲೇ ಹಾಕಿದ್ದಿದ್ರೆ ಸೊ ಇಲ್ಲಿ ಕೆಳಗಡೆ ಈ ರೀತಿ ಹೇಳಿದಾಗ ಕೆಳಗಡೆ ಗ್ಯಾಪ್ ಬರ್ತಾಯಿತ್ತು. ಸೊ ಅದರಿಂದಾಗಿ ಸೆಂಟ್ರಿಗೆ ಕರೆಕ್ಟಾಗಿ ಲಾಕ್ ಹಾಕಿದ್ದೀನಿ. ಸೊ ಓಕೆ ಗೈಸ್, ಈಗ ಕೊನೆಗೆ ಪೀಸ್ ವರ್ಕೆಲ್ಲ ಕಂಪ್ಲೀಟ್ ಆಗೋಯ್ತು. ಇನ್ನು ನೆಕ್ಸ್ಟ್ ಏನಿದ್ರು ಶೀಟ್ ಹೊಡೆಯೋದು, ಮೆಸ್ ಹೊಡೆಯೋದು, ಬರ್ಡ್ಸ್ನ ತಂದು ಬಿಡ್ತಾ ಇರೋದು ಅಷ್ಟೇ. ಸೊ ನೆಕ್ಸ್ಟ್ ಇನ್ನು ನಾನು ಉಳಿದಿರೋ ಕೆಲಸ ಬಂದು ಒಳಗಡೆ ಇರೋದೆಲ್ಲ ಪೀಸ್ಗಳೆಲ್ಲ ತೆಗೆದುಬಿಟ್ಟು ಒಳಗಡೆ ಫುಲ್ ಕ್ಲೀನ್ ಮಾಡ್ಕೊಂಬಿಡ್ಬೇಕು. ಸೊ ಕ್ಲೀನ್ ಮಾಡಿಕೊಂಡು ಮತ್ತೆ ಶೀಟ್ ಹೊಡಿಬೇಕು. ಇಲ್ಲಾಂದರೆ ಶೀಟ್ ಹೊಡೆದಿದ್ದಾದಮೇಲೆ ಕ್ಲೀನ್ ಮಾಡೋದಂದರೆ ಸ್ವಲ್ಪ ಕಷ್ಟ ಆಗ್ತೀವಿ. ಯಾಕಂದರೆ ಆಚೆ ಕಡೆಗೆಲ್ಲ ಗ್ಯಾಪ್ ಇದೆಯಲ್ವ, ಎತ್ತೆಲ್ಲ ಸೈಡ್ಗೆ ಇಟ್ಬಿಟ್ಟು ಕ್ಲೀನಾಗಿ ಒಳಗಡೆ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಮತ್ತೆ ಶೀಟ್ ವರ್ಕ್ನ ಮಾಡ್ಕೊಳ್ತೀನಿ. ಸೊ ಶೀಟ್ ಆಲ್ರೆಡಿ ಕಾಯ್ತಾ ಇದೆ. ಸೊ ಇದನ್ನೇ ಯಾಕೆ ಸೆಲೆಕ್ಟ್ ಮಾಡಿದೆ ಅಂತೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಗೊತ್ತಾಗುತ್ತೆ. ಸೊ ಓಕೆ, ಇಷ್ಟು ದಿವಸಕ್ಕೆ ಪೀಸ್ ವರ್ಕೆಲ್ಲ ಕಂಪ್ಲೀಟ್ ಆಗೋಯ್ತು. ಸೊ ಆದಷ್ಟು ಬೇಗ 2K ರೀಚ್ ಮಾಡಿಸಿದ್ರೆ ಕ್ಲೀನಾಗಿ ಕೇಜೆಲ್ಲ ಕಂಪ್ಲೀಟ್ ಆಗಿದ ತಕ್ಷಣ ಬರ್ಡ್ಸ್ನೆಲ್ಲ ತಂದು ಈ ಹೊಸ ಲಾಫ್ಟ್, ಅಂದರೆ ಇದು ಬರ್ಜಿಸ್ ಲಾಫ್ಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಸಪ್ರೇಟಾಗಿ ಅವುಗಳಿಗೋಸ್ಕರ ಇದು ಮಾಡ್ತಾಯಿದ್ದೀರಲ್ವ. ಸೊ ಬರ್ಜಿಸ್ ಕೇಜ್ ಅಥವಾ ಲಾಫ್ಟು ಕಾಲೋನಿ ಬ್ರೀಡಿಂಗ್ ಏನಾದರೂ ಅನ್ಕೊಬೋದು. ಸೊ ಅವುಗಳಿಗೆ ಸಪ್ರೇಟಾಗಿ ತಂದು ಇದರಲ್ಲಿ ಬಿಟ್ಕೊಳ್ಳೋದಕ್ಕೆ ಆಗುತ್ತೆ. ಸೊ ಆದಷ್ಟು ಬೇಗ 2K ರೀಚ್ ಮಾಡಿಸಿ ಬರ್ಡ್ಸ್ನೆಲ್ಲ ತಂದು ಇದರಲ್ಲಿ ಬಿಡೋಣ. ಸೊ ಇದು ಸ್ವಲ್ಪ ಹೈಟ್ ಬಂದಿದೆ, ಏನು ಪ್ರಾಬ್ಲಮ್ಮೇ ಇಲ್ಲ. ಸೊ ಯಾಕಂದರೆ ಈ ಸೈಡಿಂದ ಮಿಸ್ ಕವರ್ ಆದರೆ ಇದ್ರ ಮೇಲೆಲ್ಲ ಬರ್ಡ್ಸ್ ಕೂತ್ಕೊಳ್ಳೋದಕ್ಕೆಲ್ಲ ಚೆನ್ನಾಗಿರುತ್ತೆ. ಸೊ ಓಕೆ, ನಾವು ಬೇಕಿದ್ರೆ ನೋಡಿ ಇಲ್ಲಿಂದ ಅಲ್ಲಿಗೆ ಬೇಕಾದ್ರೆ ಒಂದು 2-3 ಕಡ್ಡಿಗಳು ಈ ರೀತಿ ಹೊಡೆದ್ಬಿಟ್ರೂ ಚೆನ್ನಾಗಿರುತ್ತೆ. ಈ ಸೈಡಿಂದ ಆ ಸೈಡ್ಗೆ ಬರ್ಡ್ಸ್ ಕೂತ್ಕೊಳೋದಕ್ಕೆ ಅದಕ್ಕೆಲ್ಲ ಆರಾಮಾಗಿರುತ್ತೆ. ಮತ್ತು ಮೊಳಕೆಗಳು ತಗ್ಲಾಕೋದಕ್ಕೆಲ್ಲ ಚೆನ್ನಾಗಿರುತ್ತೆ. ಸೊ ಅದೆಲ್ಲ ಮುಂದೆ ಪ್ಲ್ಯಾನ್ ಮಾಡೋಣ. ಯಾಕಂದರೆ ಫಸ್ಟಿಗೆ ಔಟ್ಸೈಡಿಂದ ಏನೇನು ವರ್ಕ್ ಇಲ್ಲ, ಮೆಶ್ಶು ಮತ್ತು ಶೀಟ್ ಹೊಡ್ಕೊಂಡ್ರೆ ಆಗೋಯ್ತು. ಆಲ್ಮೋಸ್ಟ್ ಪೀಸ್ ವರ್ಕೆಲ್ಲ ಕಂಪ್ಲೀಟ್ ಆಗೋಯ್ತು. ಇನ್ನು ಯಾವುದೇ ರೀತಿಯ ಪೀಸ್ ವರ್ಕ್ ಅನ್ನೋದಿಲ್ಲ, ಕಂಪ್ಲೀಟ್ ಆಗೋಯ್ತು. ಡೋರು ಸಹ ತುಂಬಾ ಕಷ್ಟಪಟ್ಟಿದ್ದಾಯಿತು. ಅಂದರೆ ಚೆನ್ನಾಗಿದ್ದು ಸ್ಟ್ರೈಟ್ ಪೀಸ್ಗಳೆಲ್ಲ ಇದಕ್ಕೆ ಕೆಳಗಡೆಗೆ ಅವಾಗೆಲ್ಲ ಸ್ಟ್ರೈಟ್ ಪೀಸ್ಗಳು ಹಾಕ್ಬಿಟ್ಟೆ, ಡೋರ್ಗೆ ಒಳ್ಳೆ ಪೀಸ್ಗಳಿರಲಿಲ್ಲ. ಮತ್ತು ಅವುಗಳಲ್ಲೇ ಅಡ್ಜಸ್ಟ್ ಮಾಡಿ ಸೆಂಟ್ರಲ್ ಗ್ಯಾಪ್ಗಳು ಬಂದಿದೆಯಲ್ವ. ಸೊ ಇದೆಲ್ಲ ಬೆಂಡಿರೋಂಥ ಪೀಸ್ಗಳು, ಅದರಿಂದಾಗಿ ಈ ರೀತಿ ಗ್ಯಾಪ್ ಬಂದ್ರೇ ಸ್ಟ್ರೈಟಾಗಿ ಕೂತ್ಕೊಳ್ಳೋ ಡೋರು. ಆ ರೀತಿ ಇಟ್ಕೊಂಡು ಈ ಪೀಸ್ಗಳನ್ನ ಹೊಡೆದಿರೋದು. ಸೊ ಅದಕ್ಕೇ ಈ ಪೀಸ್ಗಳು ಹೊಡೆದಿರೋದು, ಇಲ್ಲಿ ಗ್ಯಾಪ್ ಕೊಟ್ಬಿಟ್ಟು. ಓಕೆ, ಒಟ್ಟಿನಲ್ಲಿ ಕೊನೆಗೆ ಫಿನಿಶ್ ಆಯಿತು. ಅಂದರೆ ಇದು ನನಗೇನು ಫುಲ್ ಎಕ್ಸ್ಪೀರಿಯೆನ್ಸ್ ಐತೆ, ಫಸ್ಟೆಲ್ಲ ಮಾಡಿದ್ದೀನಿ, ಈ ರೀತಿ ದಂಡಿಯಾಗಿ ಮಾಡಿದ್ದೀನಿ ಅಂತೇನಿಲ್ಲ. ಸೊ ಹೊಸ್ದಾಗಿ ನಾವೇ ಕಲಿಬೇಕು. ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನಾವು ಡಿಸೈನ್ ಮಾಡ್ಕೊಬೋದಲ್ವ. ನಾವೇ ಮಾಡ್ಕೊಳ್ಳೋದಾದ್ರೆ ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಬೋದು. ಆ ಒಂದು ಉದ್ದೇಶದ ಮೇಲೆ ನಮ್ಮ ಬರ್ಡ್ಸ್ಗೆ ಏನು ಮಾಡಿದರೂ ಎಲ್ಲ ನಾನೇ ಆಲ್ಮೋಸ್ಟ್ ಮಾಡ್ಕೊಳ್ಳೋದು. ಸೊ ಅದರಿಂದಾಗಿ ಈಗ ಹೊಸ್ದಾಗಿ ಒಂದು ಲಾಫ್ಟ್ ರೆಡಿ ಆಗ್ತಾಯಿದೆ. ಸೊ ಇನ್ನೇನು ಅಷ್ಟೊಂದು ಕೆಲಸ ಅಂದರೆ ಮೆಶ್ ಇವಾಗ ಸದ್ಯಕ್ಕೆ ತಂದಿಲ್ಲ. ಸೊ ಮೆಶ್ ತೊಗೊಂಬರ್ದಿನ ಸ್ವಲ್ಪ ಲೇಟ್ ಆಗುತ್ತೆ. ಯಾಕಂದರೆ ಇನ್ನು ನಮ್ಮ ಫಸ್ಟ್ ಬೇರೆ ಮರಿಗಳೆಲ್ಲ ನೆಕ್ಸ್ಟ್ ಔಟ್ ಆಗೋಷ್ಟೊತ್ತಿಗೆ ಮೆಶ್ ತೊಗೊಂಬರ್ತೀನಿ. ಅದೆಲ್ಲ ಏನಿಲ್ಲ, ಒಂದು ಹಾಫ್ ಆನ್ ಅವರ್ ಇಲ್ಲ 1 ಅವರ್ ಇದ್ರೆ ಕಂಪ್ಲೀಟಾಗಿ ಆಗೋಗುತ್ತೆ ಅದರದ್ದೆಲ್ಲ ವರ್ಕು. ಸೊ ಈ ಶೀಟ್ನ ಎಲ್ಲ ಹೊಡೆಯೋದು ಅಷ್ಟೇ. ಸೊ ಇದು 3 ಅಡಿಗೆ 5 ಅಡಿ ಏನೋ ತೊಗೊಂಬಂದಿದ್ದು ಶೀಟು. ಸೊ ಇಷ್ಟಿಗೆ ಬರೋದು, ಮೇಲೆಗಡೆ ಗ್ಯಾಪ್ ಬಂದ್ಬಿಡುತ್ತೆ. ಸೊ ಓಕೆ, ಅದೆಲ್ಲ ನೋಡೋಣ. ಅದು ನೆಕ್ಸ್ಟ್ ಪಾರ್ಟ್ 3ನಲ್ಲಿ ಬರುತ್ತೆ. ಪಾರ್ಟ್ 3ನಲ್ಲಿ ಬಂದು ಕಂಪ್ಲೀಟ್ ಕೇಜೆಲ್ಲ ಕಂಪ್ಲೀಟ್ ಆಗೋ ವಿಡಿಯೋ ಬಂದುಬಿಡುತ್ತೆ. ಸೊ ಇದು ಬಂದು ಪಾರ್ಟ್ 2. ಇದರಲ್ಲಿ ಪೀಸ್ ವರ್ಕ್ ಎಲ್ಲ ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಈ ಶೀಟ್ ಹೊಡೆಯೋದು ಮತ್ತು ಮೆಸ್ ಹೊಡೆಯೋದು ಅದರದ್ದೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ. ಸೊ ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆದಷ್ಟು 2K ಸಬ್ಸ್ಕ್ರೈಬರ್ಸ್ ರೀಚ್ ಮಾಡಿ. ಜೊತೆಗೆ ಈ ವಿಡಿಯೋನ ಸಹ ಲೈಕ್ ಮಾಡಿ. ಯಾಕಂದರೆ ನೀವು ಲೈಕ್ ಮಾಡಿದರೆ ತುಂಬ ಜನಕ್ಕೆ ರೆಕಮೆಂಡ್ ಆಗುತ್ತೆ. ಸೊ ಅದರಿಂದ ನಮ್ಮ ಚಾನಲ್ಗೆ ಸಪೋರ್ಟ್ ಆಗುತ್ತೆ. ಹಾಗೆ ತುಂಬ ಜನಕ್ಕೆ ಈ ರೀತಿ ಮಾಡ್ಕೊಳೋದಕ್ಕೆ ಸಹ ಹೆಲ್ಪ್ ಆಗುತ್ತೆ. ನಾನು ಯಾವ ರೀತಿ ಐಡಿಯಾ ಕೊಟ್ಟಿದ್ದೀನಿ ಅಂತ. ತುಂಬ ಜನ ಎಲ್ಲಿ ಬರ್ಡ್ಸ್ನ ಸಾಕೋದು, ನಮ್ಗೆ ಜಾಗ ಇಲ್ಲ ಹಂಗೆ ಹಿಂಗೆ ಅಂತ ಇರ್ತಾರೆ. ಸೊ ನೋಡಿ ಈ ರೀತಿ ಇವಾಗ ಇಲ್ಲಿ ಹೆಂಗಿದ್ರು ಇದು ವೇಸ್ಟೇ ಕೆಳಗಡೆ ಜಾಗ. ಸೊ
ಇದ್ರ ಕೆಳಗಡೆ ಏನಾದರೂ ವೇಸ್ಟ್ ಅನ್ನೋದು ಇಟ್ಕೊಳ್ಳೋದಕ್ಕೆ ಅದಕ್ಕೆ ಇದಕ್ಕಾಗುತ್ತೆ. ಅದನ್ನ ಈ ರೀತಿ ಇದು ಮಾಡಿಕೊಂಡು ಮಾಡಿದರೆ ಆಯಿತು. ಸೊ ಟೋಟಲ್ ಇದ್ರಿಗೆಲ್ಲ ಎಷ್ಟು ಕಾಸ್ಟ್ ಆಯಿತು ಏನೋ ಅನ್ನೋದೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ, ಅಂದರೆ ಫೈನಲ್ ವೀಡಿಯೋದಲ್ಲಿ ಪಾರ್ಟ್ 3ನಲ್ಲಿ ಟೋಟಲ್ ಇದಕ್ಕೆಲ್ಲ ಎಷ್ಟು ರೂಪಾಯಿ ಖರ್ಚಾಯಿತು ಪ್ರತಿಯೊಂದು ನಿಮಗೆ ತಿಳಿಸ್ಕೊಡ್ತೀನಿ. ಓಕೆ, ನಿಮಗೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಇದನ್ನು ತಿಳಿಸ್ಕೊಡ್ತೀನಿ. ದಯವಿಟ್ಟು ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಗೈಸ್. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. 2K ಬೇಗನ ರೀಚ್ ಮಾಡಿಸಿ, ಇದರಲ್ಲಿ ಹೊಸ ಲ್ಯಾಪ್ಟಾಪ್ಗೆ ಬರ್ಡ್ಸ್ ಬರಲಿ, ನೋಡೋಣ ಆಮೇಲೆ ಹೆಂಗಿರುತ್ತೆ ಅಂತ. ಓಕೆ ಗೈಸ್, ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಬಾಯ್ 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 ಎಲ್ರಿಗೂ.